ನಮ್ಮೆಲ್ಲರೂ ಕರ್ನಾಟಕ ಎಂಬುದು ಬರೀ ಗಡಿಯಲ್ಲ, ನಮ್ಮೆಲ್ಲರನ್ನು ಸ್ವೀಕರಿಸಿ ಸಲ್ಲುತ್ತಿದ ಗುಡಿ. ಕನ್ನಡವೆಂದರೆ ಬರೀ ಭಾಷೆ ಅಲ್ಲ, ಸದಾ ನಮ್ಮೊಳಗೆ ಚಿಮ್ಮುತ್ತಿನ ಭಾವನೆ. ಉದಯವಾಯು ಚೆಲ್ಲುವ ಕನ್ನಡ ನಾಡು ಕೆಚ್ಚಲೆಯ ಕಲಿಗಳ ಶ್ರಮದಿಂದ ಬಿಟ್ಟು ಹೋದವು ಊರುಗಳು ಅಂದು ಕನ್ನಡದ ಗಡಿಯಾಚೆ. ಆದೂರು, ಹಿರೇಹಾಡು, ಮಂತ್ರಾಲಯ, ಓಬಳಾಪುರ, ರಾಯದುರ್ಗದಲ್ಲೂ ಕೇಳುತ್ತಿದೆ ಕನ್ನಡದ ಇಂಪು. ಮರಾಠಿಗರಿದ್ದರೂ ಸೋಲಾಪುರ, ಕೊಲ್ಲಾಪುರದಲ್ಲಿ ಈಚಲ ಕರಂಜಿಯಲ್ಲೂ ಕೇಳಿಸದೆ ಕನ್ನಡದ ಕಲರವ. ಊಟಿ ಹೋದರೇನಾಯಿತು ತಮಿಳರಿಗೆ, ಸುಲ್ತಾನ್ ಬತ್ತೇರಿಯಲ್ಲಿ ಮಲಯಾಳಿಗಳಿದ್ದರೂ ಕನ್ನಡವೇ. ತಾಂಡ, ಕಟ್ಟಿ, ಹಾಡಿಗಳಾಚೆ ದಾಟಿ ಅಮ್ಮನ ಭಾಷೆಯಾಗಿಲ್ಲದೆ ಕನ್ನಡ. ಮನೆ ಮಾತು ಯಾವುದಾದರೇನು ಬದುಕು ಗೊತ್ತಿಲ್ಲದೆ ಕನ್ನಡದವ. ಅವರ ಮನೆಯಲ್ಲಿ ಕಲಿಸಿದ್ದು ಗೋರುಗೋಲಿ, ಆಟ ಆಡುವಾಗ ಕಲಿಸಿ ಬೆಳೆಸಿದ್ದು ಕನ್ನಡದವ. ಯಾರಿ ಇವಳಾದರೆ ಮೋಡಿಯಾಡಿ ಕನ್ನಡ ಮನೆ. ನಮ್ಮ ಗೋರುಗೋಲಿಯಲ್ಲಿ ಯಾಡಿ ಅಂದರೆ ತಾಯಿ, ಮೋಡಿಯಾಡಿ ಅಂದರೆ ದೊಡ್ಡಮ್ಮ. ಕನಸು ಇವಳಾದರೆ ಕಲಬರಿಕೆ ಅವಳು. ಸಾಧುವಿಗೆ ಸಾಧು ಎಂದರು ಪ್ರಭುಗಳು. ತಲೆ ಕೆಟ್ಟರೆ ಈ ಗಲಿಗಳು, ಹುಲಿಗಳು ಕನ್ನಡಿಗರು. ಕಾವೇರಿ ಗೋದಾವರಿ ವರೆಗೆ ಪ್ರಸರಿಸಿದ್ದು ನಾಡು ಕನ್ನಡ ಎಂಬುದನ್ನು ಬಿಟ್ಟಿಲ್ಲಬೇಕು ಮರಾಠಿಗರಿಗೆ ಉದಾರದಿಂದ. ಲಂಬಾಣಿಗರ ಕನ್ನಡ, ಶೇಟುಗಳ ಕನ್ನಡ, ದೀನ ದಲಿತರು ಕೂಡಿ ದೊಡ್ಡ ಹೊರಚರಾದಿ ಕನ್ನಡವನ್ನು ಮಕ್ಕಳೇ. ಬದುಕು ಕಲಿಸಿದವಳು, ಬದುಕು ಕೊಟ್ಟವಳು ಅವಳು. ಕನ್ನಡ ತಾಯಿಯ ಕಿರೀಟದೊಳಗೆ ಮುತ್ತು ರತ್ನಗಳಂತೆ ಅಲ್ಲವೇ ನಾವು ನೆಮ್ಮದಿಯ ನಾಳೆಗಳ ಹುಡುಕ ಹೊರಟವರು. ಧನ್ಯವಾದ. ಕನ್ನಡ ನಾಡ ಬಗ್ಗೆ ಮತ್ತು ಭಾಷಾ ಬಗ್ಗೆ